ಹೆಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಕ್ಲಾಸ್. ಇವತ್ತಿನ ಕ್ಲಾಸ್ನಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ PDF ಫೈಲ್ಸ್ನ ಹೇಗೆ ನೀವು ಎಡಿಟ್ ಮಾಡಬೇಕು ಅನ್ನೋದನ್ನು. ಸೊ PDF ಎಲಿಮೆಂಟ್ 7 ಅನ್ನೋ ಸಾಫ್ಟ್ವೇರ್ನ ಯೂಸ್ ಮಾಡಿಕೊಂಡು ನೀವು ಮ್ಯಾಕ್ OSನಲ್ಲಿ PDF ಫೈಲ್ಸ್ನ ಈಸಿಯಾಗಿ ಎಡಿಟ್ ಮಾಡ್ಬೋದು, ಟೆಕ್ಸ್ಟ್ನ ಆ್ಯಡ್ ಮಾಡಬಹುದು, ಬೇರೆ ಒಂದು ಫಾರ್ಮ್ಯಾಟ್ಗೆ ನೀವು ಕನ್ವರ್ಟ್ ಕೂಡ ಮಾಡ್ಬೋದು. ಸೊ ಅದನ್ನು ಹೇಗೆ ಅಂತ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅಡೋಬಿ PDF ವ್ಯೂವರ್ನಲ್ಲಿ ನಿಮಗೆ ಎಡಿಟ್ ಮಾಡೋದಕ್ಕೆ ಆಪ್ಷನ್ಗಳು ಸಿಗೋದಿಲ್ಲ, ಬಟ್ ನಾನು ಹೇಳ್ತಾ ಇರುವಂತಹ ಈ ಸಾಫ್ಟ್ವೇರ್ನ ನೀವೀಗ ಯೂಸ್ ಮಾಡಿದ್ರೆ ಈಸಿಯಾಗಿ PDF ಫೈಲ್ನ ಎಡಿಟ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನು ಆ್ಯಪ್ ಸ್ಟೋರ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ಆ್ಯಪ್ ಸ್ಟೋರ್ನಲ್ಲಿ ನೀವು ಹೋಗಿ ಸರ್ಚ್ ಮಾಡಿ PDF ಎಲಿಮೆಂಟ್ 7 ಅಂತ. ಸೊ ಇಲ್ಲಿ ಆ್ಯಪ್ ಸ್ಟೋರ್ನಲ್ಲಿ ಸರ್ಚ್ನಲ್ಲಿ ಹೋಗಿ ನೀವು ಟೈಪ್ ಮಾಡಿ PDF ಎಲಿಮೆಂಟ್ 7 ಅಂತ, ಆಗ ಅದರ ಪೇಜ್ ಓಪನ್ ಆಗುತ್ತೆ. ಆ್ಯಂಡ್ ಸೊ ಇಲ್ಲಿ ನೋಡ್ಬೋದು ನೀವು ಸ್ಪೆಲ್ಲಿಂಗ್ನ ಕರೆಕ್ಟಾಗಿ ಟೈಪ್ ಮಾಡಿ, ಆ್ಯಂಡ್ ಇಲ್ಲಿಂದ ನೀವು ಆ್ಯಂಡ್ ಈ ಗೆಟ್ ಬಟನ್ನ ಕ್ಲಿಕ್ ಮಾಡಿ ನೀವು ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಓಪನ್ ಮಾಡಿದ್ದೀನಿ ಈಗ, ಆ್ಯಂಡ್ ಈ ರೀತಿಯಾಗಿ ಇಂಟರ್ಫೇಸ್ ಕಾಣುತ್ತೆ. ಸೊ ಈಗ ನಾನು ಫೈಲ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಡೆಸ್ಕ್ಟಾಪ್ ಮೇಲಿರುವಂತಹ ಈ ಒಂದು ರೆಸ್ಯೂಮೆ ಫೈಲ್ನ ನಾನು ಓಪನ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನೋಡಿ, ಸೊ ನೀವು ಸೈನ್ ಇನ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಇಲ್ಲಿ ನೋಡಿ, ನಿಮಗೆ ಬೇಕಾಗಿರುವಂಥ ಟೂಲ್ ಸೆಕ್ಷನ್ ಇಲ್ಲಿರುತ್ತೆ. ಇದರಿಂದ ನೀವೇನು ಬೇಕಾದರೂ ಎಡಿಟ್ ಮಾಡ್ಬೋದು. ಇಲ್ಲಿ ಹೇಗೆ ಮಾಡಬೇಕನ್ನೋದನ್ನ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೇ ಸಪೋಸ್ ನೀವು ಟೆಕ್ಸ್ಟ್ನ ರೀಪ್ಲೇಸ್ ಮಾಡಬೇಕನ್ಸುತ್ತೆ ಅಂದ್ಕೊಳ್ಳಿ. ಸೊ ಇಲ್ಲಿರೋ ಟೆಕ್ಸ್ಟ್ನ ರೀಪ್ಲೇಸ್ ಮಾಡಬೇಕು. ಹೆಂಗೆ ಮಾಡಬೇಕು? ಟೆಕ್ಸ್ಟ್ ಟೂಲ್ನ ತೊಗೊಳ್ಳಿ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಅಷ್ಟೇ. ಸೊ ಕ್ಲಿಕ್ ಮಾಡಿಬಿಟ್ಟು ಡಬಲ್ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಗೆ ಬೇಕಾಗಿರೋ ಟೆಕ್ಸ್ಟ್ನ ರೀಪ್ಲೇಸ್ ಮಾಡ್ಕೋಬೋದು. ಡಿಲೀಟ್ ಕೂಡ ಮಾಡ್ಬೋದು, ಕಾಪಿ ಪೇಸ್ಟ್ ಕೂಡ ಮಾಡ್ಬೋದು. ಸೊ ನಾನು ಇಲ್ಲಿ ಬೇರೆ ಟೆಕ್ಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಸೊ ಇದು ಟೆಕ್ಸ್ಟ್ ಬಾಕ್ಸ್ ಆಗಿರೋದ್ರಿಂದ ನೀವು ಇದನ್ನು ರೀಸೈಜ್ ಕೂಡ ಈಸಿಯಾಗಿ ಮಾಡ್ಕೋಬೋದು ಈ ರೀತಿ, ರೈಟ್? ಅದೇ ಥರ MS ವರ್ಡ್ನಲ್ಲಿ ಸಿಗುವಂಥ ಫಾಂಟ್ ಆಪ್ಷನ್ ಎಲ್ಲ ಸಿಗುತ್ತೆ. ನಾನು ಇಲ್ಲಿ ಸಮ್ ರ್ಯಾಂಡಮ್ ಟೆಕ್ಸ್ಟ್ನ ಟೈಪ್ ಮಾಡ್ತಾ ಇದ್ದೀನಿ. ಸೊ ನೀವು ಇದೇ ಥರ ಟೆಕ್ಸ್ಟ್ನ ಆ್ಯಡ್ ಮಾಡ್ಬೋದು, ಆ್ಯಂಡ್ ಇದರ ಫಾಂಟ್ ಆಪ್ಷನ್ಸ್ನ ಕೂಡ ನೀವು ಸೆಟ್ಟಿಂಗ್ಸ್ನಲ್ಲಿ ಚೇಂಜ್ ಮಾಡ್ಕೋಬೋದು. ಸೊ ಅದನ್ನು ಮಾಡ್ಕೋಬೇಕಂದ್ರೆ ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ ಟೆಕ್ಸ್ಟ್ನ, ಆ್ಯಂಡ್ ಇಲ್ಲಿ ಟಾಪ್ನಲ್ಲಿ ನಿಮಗೆ ಟೆಕ್ಸ್ಟ್ ರಿಲೇಟೆಡ್ ಟೂಲ್ಸ್ ಸಿಗುತ್ತೆ. ಟಾಪ್ನಲ್ಲಿ ಟೆಕ್ಸ್ಟ್ ರಿಲೇಟೆಡ್ ಟೂಲ್ಸ್ ಸಿಗುತ್ತೆ. ಇಲ್ಲಿ ಬಂದು ನಿಮಗೆ ಬೇಕಾಗಿರುವಂಥ ಫಾಂಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಆ್ಯಂಡ್ ಫಾಂಟ್ ಸೈಜ್ನ ಕೂಡ ನೀವು ಇಲ್ಲಿ ಚೇಂಜಸ್ ಮಾಡ್ಕೋಬೋದು, ರೈಟ್? MS ವರ್ಡ್ನಲ್ಲಿರೋ ಎಲ್ಲ ಆಪ್ಷನ್ಗಳು ಇಲ್ಲಿ ನಿಮಗೆ ಸಿಗುತ್ತೆ ಫಾಂಟ್ ರಿಲೇಟೆಡ್. ಆ್ಯಂಡ್ ಅಷ್ಟೇ ಅಲ್ಲ, ಇಮೇಜ್ನ ಕೂಡ ನಾನು ಆ್ಯಡ್ ಮಾಡ್ಬೋದು. ಸೊ ಇಲ್ಲಿರುವಂಥ ಇಮೇಜ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ನಿಮ್ಮ ಸಿಸ್ಟಮ್ನಲ್ಲಿ ಸ್ಟೋರ್ ಆಗಿರೋ ಇಮೇಜ್ನ ನೀವು ಇಲ್ಲಿ ಓಪನ್ ಮಾಡ್ಕೊಳ್ಳಿ, ಆ್ಯಂಡ್ ಅದನ್ನು ಇಲ್ಲಿ ಈಸಿಯಾಗಿ ಪ್ಲೇಸ್ ಮಾಡ್ಬೋದು, ಆ್ಯಂಡ್ ಎಲ್ಲಿಗೆ ಬೇಕೋ ಅಲ್ಲಿಗೆ ರೀಸೈಜ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಈ ಒಂದು ಸ್ಯಾಂಪಲ್ ಪಿಕ್ಚರ್ನ ಪ್ಲೇಸ್ ಮಾಡ್ತಾ ಇದ್ದೀನಿ ಈ ಥರ. ಸೊ ನೋಡಿ ಅಷ್ಟೇ. ಆ್ಯಂಡ್ ನೀವೇನಾದರೂ ಹೈಪರ್ ಲಿಂಕ್ನ ಕ್ರಿಯೇಟ್ ಮಾಡೋಂಗಿದ್ರೆ ಅದನ್ನು ಕೂಡ ಮಾಡ್ಬೋದು. ಈಗ ನಾನು ನನ್ನ ಡಾಕ್ಯುಮೆಂಟ್ನಲ್ಲೇ ಬೇರೆ ಒಂದು ಪೇಜ್ಗೆ ಹೈಪರ್ ಲಿಂಕ್ ಮಾಡಬೇಕಂದ್ರೆ, ಸೇ ಸಪೋಸ್ ಈ ಥರ 5th ಪೇಜ್, ಅದನ್ನು ಕೂಡ ನಾನು ಇಲ್ಲಿ ಮಾಡ್ಬೋದು. ಸೊ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರಿವ್ಯೂ ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ನೀವು 5th ಪೇಜ್ಗೆ ಈ ಒಂದು ಪ್ರಿವ್ಯೂ ಓಪನ್ ಆಗುತ್ತೆ. ಸೊ ನೀವು 5th ಪೇಜ್ನ ಪ್ರಿವ್ಯೂ ನೋಡ್ಬೋದು ಇದರಲ್ಲಿ. ಸೊ ಈ ಥರ ನೀವು ಯಾವುದೇ ಒಂದು ಪೇಜ್ಗೆ ಕೊಡ್ಬೋದು, ಅಥವಾ ನೀವು ಬೇರೆ ಒಂದು ವೆಬ್ಸೈಟ್ಗೆ ಲಿಂಕ್ ಕೊಡ್ತೀರಾ, ನಿಮ್ಮ ಬ್ಲಾಗ್ಸ್ಗೆ ಲಿಂಕ್ ಕೊಡ್ತೀರಾ ಅಂದರೆ ಅದನ್ನು ನೀವು ಕೊಡ್ಬೋದು. ನಾನಿಲ್ಲಿ ಟೈಪ್ ಮಾಡ್ತಾ ಇದ್ದೀನಿ ಸ್ಯಾಂಪಲ್ ವೆಬ್ಸೈಟ್ ನೇಮ್. ಸೊ ಈ ಥರ ನೀವು ಯಾವುದನ್ನಾದರೂ ಯಾವುದೇ ವೆಬ್ಸೈಟ್ನ ಲಿಂಕ್ ಕೊಡಿ. ಸೊ PDFನ ವ್ಯೂ ಮಾಡುವಾಗ ಅದನ್ನು ಡೈರೆಕ್ಟ್ ಓಪನ್ ಮಾಡಿ ನೋಡ್ಕೋಬಹುದು. ಸೊ ಗೊತ್ತಾಯ್ತಲ್ಲ, ಸೊ ನಾನಿಲ್ಲಿ ಓಪನ್ ಮಾಡ್ತಾ ಇಲ್ಲ ಈಗ. ಆ್ಯಂಡ್ ಅಷ್ಟೇ ಅಲ್ಲ, ನಿಮಗೆ ಇಲ್ಲಿ ತುಂಬ ಆಪ್ಷನ್ಸ್ ಸಿಗುತ್ತೆ. ನೀವು ವಾಟರ್ ಮಾರ್ಕ್ ಆ್ಯಡ್ ಮಾಡ್ಬೋದು, ಪಿಕ್ಚರ್ ಆ್ಯಡ್ ಮಾಡ್ಬೋದು, ಈ ಆಪ್ಷನ್ಸ್ ಎಲ್ಲ ನೋಡ್ಕೊಳ್ಳಿ. ಆ್ಯಂಡ್ ನಾವು PDF ಫೈಲ್ಸ್ನ ಕಂಬೈನ್ ಕೂಡ ಮಾಡ್ಬೋದು, ಎರಡು ಫೈಲ್ಸ್ನ ಮರ್ಜ್ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಎರಡು ಫೈಲ್ಸ್ ಇದೆ, ಅದನ್ನು ನಾನೀಗ ಮರ್ಜ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಮಾಡಬೇಕಂದ್ರೆ, ಸೊ ನೀವಿಲ್ಲಿ ಟೂಲ್ಸ್ಗೆ ಹೋಗಿ ಕಂಬೈನ್ PDF ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ಕಂಬೈನ್ ಮಾಡ್ಬೋದು ಮಲ್ಟಿಪಲ್ PDF ಫೈಲ್ಸ್ನ. ಸೊ ಆ್ಯಡ್ ಆಪ್ಷನ್ಗೆ ಹೋಗಿ ಫೈಲ್ಸ್ನ ಇಲ್ಲಿ ಆ್ಯಡ್ ಮಾಡಿ. ಸೊ ಡೆಸ್ಕ್ಟಾಪ್ ಮೇಲಿರೋ ಎರಡು ಫೈಲ್ಸ್ನ ನಾನೀಗ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅಗೇನ್ ಮತ್ತೆ ಇನ್ನೊಂದು ಫೈಲ್ನ ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ, ಅಷ್ಟೇ, ಓಪನ್ ಕೊಡಿ. ಸೊ ಈಗ ಅಪ್ಲೈ ಮಾಡ್ತೀನಿ ಡೆಸ್ಟಿನೇಷನ್ ಒಂದು. ಸೊ ಈಗ ಫೈಲ್ ಎರಡೂ ಕೂಡ ಕಂಬೈನ್ ಆಗುತ್ತೆ ಸಿಂಗಲ್ ಫೈಲ್ನಲ್ಲಿ. ಸೊ ಇಲ್ಲಿ ಅಪ್ಲೈ ಮಾಡಿದ್ಮೇಲೆ ನಾನು ಡೆಸ್ಟಿನೇಷನ್ ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ, ಎಲ್ಲಿ ಈ ಒಂದು ಫೈಲ್ಸ್ ಓಪನ್ ಆಗಬೇಕು ಅನ್ನೋದನ್ನು ಜಸ್ಟ್ ಓಪನ್ ಕೊಡಿ. ಆ್ಯಂಡ್ ಇಲ್ಲಿಗ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಸೊ ಇಲ್ಲಿ ಕಂಬೈನ್ ಅನ್ನುವ ಫೈಲ್ ಏನಿದೆ, ಇದು ಎರಡೂ ಫೈಲ್ನ ಕಂಬೈನ್ ಆಗಿರುವಂಥ ರಿಸಲ್ಟ್. ಸೊ ಇದರಲ್ಲಿ ಈಗ ನೋಡಿ, ಪೇಜಸ್ 20 ಬಂದಿದೆ ಕಾಣಿಸ್ತಾ ಇದೆಲ್ಲ. ರೆಸ್ಯೂಮೆ ಕೂಡ ಇದೆ, ಆ್ಯಂಡ್ ನನ್ನ ಸ್ಯಾಂಪಲ್ PDF ಎರಡೂ ಕೂಡ ಮರ್ಜ್ ಆಗಿ ಟೋಟಲ್ 20 ಪೇಜಸ್ ಬಂದಿದೆ ಕಾಣಿಸ್ತಾಯಿದೆಲ್ಲ. ಇಲ್ಲೂ ನೋಡ್ಬೋದು ನೀವು 20 ಪೇಜಸ್ ಇದೆ. ಸೊ ಇಲ್ಲಿ ನೋಡಿ, ಇಂಗ್ಲೀಷ್ ಗ್ರಾಮರ್ದು ಇದೆ, ಆ್ಯಂಡ್ ಸ್ಯಾಂಪಲ್ ರೆಸ್ಯೂಮೆದು ಕೂಡ ಇದೆ. ಗೊತ್ತಾಗ್ತಿದೆ ಅಲ್ವಾ? ನೋಡ್ಕೊಳ್ಳಿ, ರೈಟ್? ಸೊ ಈ ಥರ ನೀವು PDF ಫೈಲ್ಸ್ನ ಎಷ್ಟಾದರೂ ಆಗಿರ್ಬೋದು ಕಂಬೈನ್ ಮಾಡ್ಬೋದು.
ಆ್ಯಂಡ್ ಅಷ್ಟೇ ಅಲ್ಲ, ಇಲ್ಲಿ ನಿಮಗೆ ಬೇಕಾಗಿರುವಂಥ ಭಾಳಷ್ಟು ಆಪ್ಷನ್ಗಳಿದೆ. ನೀವು ಎಡಿಟ್ನಲ್ಲಿ ಹೋಗಿ ಆ್ಯಂಡ್ ವ್ಯೂಸ್ನಲ್ಲಿ ಟೂಲ್ನಲ್ಲಿ ಇರುವಂತಹ ಎಲ್ಲ ಆಪ್ಷನ್ಗಳನ್ನ, ನೀವು ತುಂಬ ಆಪ್ಷನ್ಗಳು ಸಿಗುತ್ತೆ, ಅವನ್ನೆಲ್ಲ ನೀವು ಯೂಸ್ ಮಾಡಿಕೊಂಡು ಈಸಿಯಾಗಿ ನೀವು ಫೈಲ್ಸ್ನ ಎಡಿಟ್ ಮಾಡ್ಕೋಬೋದು. ಆ್ಯಂಡ್ ನಾನೀಗ ಎಕ್ಸ್ಪೋರ್ಟ್ ಮಾಡ್ತೀನಿ ಎಮ್ ಎಸ್ ವರ್ಡ್ ಫಾರ್ಮ್ಯಾಟ್ಗೆ. ಎಮ್ ಎಸ್ ವರ್ಡ್ ಫಾರ್ಮ್ಯಾಟ್ಗೂ ಕೂಡ ನಾವಿಲ್ಲಿ ಎಕ್ಸ್ಪೋರ್ಟ್ ಮಾಡ್ಬೋದು. ಅದಕ್ಕೆ ನಾನೇನು ಮಾಡಬೇಕು, ಫೈಲ್ ಮೆನುವಲ್ಲಿ ಪಬ್ಲಿಷ್ ಟು ಆಪ್ಷನ್ಗೆ ಹೋಗಿ ವರ್ಡ್ ಎಕ್ಸೆಲ್ ಯಾವ್ದು ಬೇಕೋ ಅದನ್ನು ತಗೊಂಡು ಆ್ಯಂಡ್ ಇಲ್ಲಿ ನಾನು ಸೇವ್ ಆಸ್ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನಾನೀಗ ವರ್ಡ್ ಅಂತ ಅಟ್ಯಾಚ್ ಮಾಡಿ ಎಮ್ ಎಸ್ ವರ್ಡ್ ಡಾಕ್ಯುಮೆಂಟ್ಗೆ ಸೇವ್ ಮಾಡ್ಕೊಳ್ತೀನಿ. ಸೊ ಜಸ್ಟ್ ಸೇವ್ ಅಂತ ಕೊಟ್ಟರೆ ಮುಗೀತು. ನೋಡಿ ಪ್ರೊಸೆಸಿಂಗ್ ಆಗ್ತಾ ಇದೆ. ಅದೇ ಥರ ನೀವೆಲ್ಲ ಫಾರ್ಮ್ಯಾಟ್ಗೂ ಚೇಂಜ್ ಮಾಡ್ಕೋಬಹುದು. ಸೊ ಇಲ್ಲಿ ನೋಡಿ ಬಂದಿದೆ ವರ್ಡ್ ಡಾಕ್ಯುಮೆಂಟ್, ಕಾಣಿಸ್ತಾ ಇದೆ ಅಲ್ವಾ? ಸೊ ಇದು ಎಮ್ ಎಸ್ ವರ್ಡ್ ಡಾಕ್ಯುಮೆಂಟ್ಗೆ ಕನ್ವರ್ಟ್ ಆಗಿದೆ. ಸೊ ಇದೇ ಥರ ನೀವು ಎಕ್ಸೆಲ್ ಫಾರ್ಮ್ಯಾಟ್ಗೂ ಚೇಂಜ್ ಮಾಡ್ಕೋಬಹುದು. ಟ್ರೈ ಮಾಡಿ ನೋಡಿ.